ಹಾಯ್ ಫ್ರೆಂಡ್ಸ್, ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಕಬಾಬ್ ಯಾವ ತರ ಮಾಡಬೇಕು ಅಂತ ನೋಡೋಣ ಬನ್ನಿ. ಚಿಕನ್ ಕಬಾಬ್ ಮಾಡೋದಕ್ಕೆ ತೇಜು ಚಿಕನ್ ಪೌಡರ್ ಇದನ್ನ ಇಷ್ಟು ತಗೊಳ್ಳಿ. ಒಂದು 3 ಟೀ ಸ್ಪೂನ್ ಅಷ್ಟು ಬರುತ್ತೆ. ಈ ಬೌಲಲ್ಲಿ ಎಷ್ಟಿದೆಯೋ ಅಷ್ಟು ತಗೊಳ್ಳಿ. ನೆಕ್ಸ್ಟ್ ಮೈದಾ ಒಂದು 2 ಸ್ಪೂನ್. ನೆಕ್ಸ್ಟ್ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಸ್ವಲ್ಪ. ಇದನ್ನ ಒಂದು ವೈಡ್ ಆಗಿರೋ ಬೌಲ್ ತಗೊಳ್ಳಿ. ಈ ವೈಡ್ ಆಗಿರೋ ಬೌಲ್ ತಗೊಂಡು 3/4 kg ಅಷ್ಟು ಚಿಕನ್ ತಗೊಂಡು ಚಿಕನ್ನ ಚೆನ್ನಾಗಿ 2 ಟೈಮ್ಸ್ ವಾಶ್ ಮಾಡಿ ಲಾಸ್ಟ್ ಅಲ್ಲಿ ಸ್ವಲ್ಪ ಅರಿಶಿನ 2 ಸ್ಪೂನ್ ಹಾಕಿ ಅದನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾಕಂದ್ರೆ ಚಿಕನ್ ಈ ತರ ವಾಶ್ ಮಾಡಿದಾಗ ನಿಮ್ಗೆ ಸ್ಮೆಲ್ ಏನು ಇರಲ್ಲ. ಮತ್ತೆ ಇನ್ನೊಂದೇನಂದ್ರೆ ಅರಿಶಿನ ಬಂದು ಆಂಟಿಬಯೋಟಿಕ್ ಕಂಟೆಂಟ್ ಇರೋದ್ರಿಂದ ಇಟ್ಸ್ ಗುಡ್ ಫಾರ್ ಹೆಲ್ತ್ ಆಲ್ಸೋ. ಓಕೆ, ನೆಕ್ಸ್ಟ್ ವೈಡ್ ಆಗಿರೋ ಬೌಲ್ ತಗೊಳ್ಳಿ. ಈ ಬೌಲ್ಗೆ ಚಿಕನ್ ಕಬಾಬ್ ಪೌಡರ್ನ ನೋಡಿ ಇಷ್ಟು ಆಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೈದಾ ಹಿಟ್ಟು 2 ಸ್ಪೂನ್. ಮತ್ತೆ ಏನ್ ಮಾಡ್ತೀರಾ, ಇದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಅದ್ರ ಜೊತೆ ಗಾರ್ಲಿಕ್ ಜಿಂಜರ್ ಪೇಸ್ಟ್ ಸ್ವಲ್ಪ ಆಡ್ ಮಾಡ್ಕೊಳ್ಳಿ, ಜಾಸ್ತಿ ಬೇಡ, ಕಸರೆ ಬರುತ್ತೆ. ಇಷ್ಟು ಮಾತ್ರ ಆಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಲವೊಬ್ರು ಇದಕ್ಕೆ ಎಗ್ ಮಿಕ್ಸ್ ಮಾಡ್ತಾರೆ, ಕರ್ಡ್ ಮಿಕ್ಸ್ ಮಾಡ್ತಾರೆ. ಅದು ಯಾವುದೂ ಬೇಕಾಗಿಲ್ಲ. ಜಸ್ಟ್ ಪೌಡರ್ ಮಾತ್ರ ಮಿಕ್ಸ್ ಮಾಡಿ ಇದು ಇಮಿಡಿಯೇಟ್ ಆಗಿ ನೀವು ಕಬಾಬ್ ಚಿಕನ್ನ ಹಾಕಿ ಇದ್ರ ಜೊತೆ ಮಿಕ್ಸ್ ಮಾಡಿದ ತಕ್ಷಣ ಕಬಾಬ್ ರೆಡಿ ಮಾಡಬಹುದು. ಮ್ಯಾರಿನೇಷನ್ ಮಾಡೋ ಅವಶ್ಯಕತೆ ಏನೂ ಇಲ್ಲ ಇದಕ್ಕೆ. ಓಕೆ, ಇಮಿಡಿಯೇಟ್ ಆಗಿ ನೀವು ಕಲಸಿದ ತಕ್ಷಣ ಇದನ್ನ ಕಬಾಬ್ ರೆಡಿ ಮಾಡ್ಕೋಬಹುದು. ನೀವು ವಾಟರ್ ಏನು ಬೇಡ, ನೀವು ಈ ಚಿಕನ್ ವಾಶ್ ಮಾಡಿದಿರಲ್ಲ ಇದರಲ್ಲಿರೋ ನೀರೇ ಸಾಕು. ಚಿಕನ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ನಲ್ಲಿರೋ ನೀರೇ ಕರೆಕ್ಟ್ ಆಗಿ ಇದಕ್ಕೆ ಅಡ್ಜಸ್ಟ್ ಆಗುತ್ತೆ. ನೆಕ್ಸ್ಟ್ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ನೀವು ಇದರನ್ನ ½ an hour 1 hour ನೆನೆಸೋದು ವೆಯ್ಟ್ ಮಾಡಿಸೋದು ಏನು ಬೇಕಾಗಿಲ್ಲ. ಇಮಿಡಿಯೇಟ್ ಗೆಸ್ಟು ಅಥವಾ ಫ್ರೆಂಡ್ಸ್ ಯಾರಾದ್ರೂ ಬಂದ್ರು ಇಮಿಡಿಯೇಟ್ ಆಗಿ ಮಾಡಿ ತಕ್ಷಣ ಬಡಿಸ್ಬೋದು ನೀವು. ಮತ್ತೆ ಎಣ್ಣೆನೂ ಜಾಸ್ತಿ ಇಳಿಯಲ್ಲ ಇದಕ್ಕೆ. ನೀವು ಕರ್ಡು ಮತ್ತೆ ಸಮ್ಟೈಮ್ಸ್ ಎಲ್ಲ ಎಗ್ ಎಲ್ಲ ಹಾಕಿ ಮಾಡ್ತಾರೆ ನೋಡಿ, ಅದು ಜಾಸ್ತಿ ಎಣ್ಣೆ ಎಳೆಯುತ್ತೆ. ತುಂಬಾ ಚಿಕನ್ ಎಲ್ಲ ಎಣ್ಣೆ ಇರುತ್ತೆ. ಇದರಲ್ಲಿ ನಿಮ್ಗೆ ಜಾಸ್ತಿ ಎಣ್ಣೆನ ಹೀರ್ಕೊಳ್ಳಲ್ಲ. ಚಿಕನ್ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳಿಗೂ ಕೊಡ್ಬೋದು, ಲೈಕ್ ಮಾಡಿ ತಿನ್ನುತ್ತೆ, ತುಂಬಾ ಇಷ್ಟ ಆಗುತ್ತೆ ಮಕ್ಕಳಿಗೂ. ನೆಕ್ಸ್ಟ್ ಆಲ್ರೆಡಿ ಎಣ್ಣೆ ಬಾಯ್ಲ್ಡ್ ಆಗಿದೆ. ಈಗ ನೋಡಿ ಇಮಿಡಿಯೇಟ್ ಆಗಿ ಮಾಡ್ಬೋದು. ನೀವು ವಿತಿನ್ 5 minutes ಅಲ್ಲಿ ಮಿಕ್ಸ್ ಮಾಡಿ ತಕ್ಷಣ ಹಾಕ್ಬೋದು. ಇಟ್ಸ್ ವೆರಿ ಟೇಸ್ಟಿ ಆಗಿರುತ್ತೆ. ವೆರಿ ಈಸಿ ಆಲ್ಸೋ. ಈಸಿಯಾಗಿ ಮಾಡ್ಬೋದು, ರಿಸ್ಕ್ ಇಲ್ಲ ನಿಮ್ಗೆ. ಸ್ವಲ್ಪ ಎಣ್ಣೆ ತಗೊಳ್ಳಿ ಸಾಕು. ಇದು ಒಂದು ಫುಲ್ ಕಂಪ್ಲೀಟ್ ಆಗಿ ಬೇಯೋದಕ್ಕೆ ಕರೆಕ್ಟ್ ಆಗಿ 5 minutes ಬೇಕು. ಸ್ವಲ್ಪ ಹೊತ್ತು ಆಮೇಲೆ ತಿರುಗಿಸ್ಬಿಟ್ಟು ಮತ್ತೆ ಬೆಂದಾದ್ಮೇಲೆ 5 minutes ಕೌಂಟ್ ಮಾಡ್ಕೊಳ್ಳಿ. ಫ್ಲೇಮ್ ಸ್ವಲ್ಪ ಹೈಯಲ್ಲಿ ಇರಬೇಕು, ಸ್ಲೋನಲ್ಲಿ ಇಡಬೇಡಿ. ಫ್ಲೇಮ್ ಹೈಯಲ್ಲಿ ಇರಬೇಕು. ಹೈಯಲ್ಲಿ ಇಟ್ಬಿಟ್ಟು ತಿರುಗಿಸ್ತಾ ಇರಿ. 5 minutes ಅಲ್ಲಿ ನೀಟಾಗಿ ಬಾಯ್ಲ್ ಆಗುತ್ತೆ ನಿಮಗೆ. ಈಗ ನೋಡಿ ಚಿಕನ್ನ ಸ್ವಲ್ಪ ಈ ಕಡೆ ತಿರುಗಿಸಿ ಅದು ಬೇಯಿಸಕ್ಕೆ ನಾವು ಕ್ಲೀನಾಗಿ ತಿರುಗಿಸಿ ಎಣ್ಣೆನಲ್ಲಿ ನೀಟಾಗಿ ಡಿಪ್ ಮಾಡಬೇಕು. 5 minutes ಬೇಕು. ಹೈ ಫ್ಲೇಮ್ನಲ್ಲೇ ಇಡಬೇಕು ನೀವು. ಒಂಚೂರು ಎಣ್ಣೆ ನಿಮಗೆ ಚಿಕನ್ ತಗೊಳ್ಳಲ್ಲ. ಜಾಸ್ತಿ ಚಿಕನ್ ಎಣ್ಣೆ ತಗೊಳ್ಳೋದೇ ಇಲ್ಲ ಇದರಲ್ಲಿ. ಕರೆಕ್ಟಾಗಿ ಬೇಯೋಷ್ಟೊತ್ತಿಗೆ ಮಾತ್ರ
ಅದು ಎಣ್ಣೆ ತಗೊಳ್ಳುತ್ತೆ. ಈ ಕಬಾಬ್ಗೆ ನಾನು 3/4 kg ಕಬಾಬ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು 1/2 kg ಚಿಕನ್ನ ನಾನು ಅರಿಶಿನ ನೀರಲ್ಲಿ ಡಿಪ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ನಾನು ಚಿಕನ್ ಗ್ರೇವಿ ಮಾಡ್ತೀನಿ. ಈ ಕಬಾಬ್ ಆದ ನಂತರ ಗ್ರೇವಿ ಯಾವ ಥರ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ ನಿಮಗೆ. ಆ ಗ್ರೇವಿ ಮಾಡೋದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ರೆಡಿಯಾಗಿದೆ. ಅದು ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ವಿಡಿಯೋನಲ್ಲಿ ಚಿಕನ್ ಗ್ರೇವಿ ಯಾವ ಥರ ಪ್ರಿಪೇರ್ ಮಾಡೋದು ಅನ್ನೋದನ್ನು ನೋಡೋಣ. ಹಾಯ್ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ನ್ಯೂಸ್. ನನ್ನ ಪಾಪು 1 year 9 months ಇದೆ. ಆ ಪಾಪು ಈಗ ನಿದ್ದೆ ಮಾಡ್ತಿದೆ. ಶಿ ಲೈಕ್ಸ್ ಸೋ ಮಚ್ ಆಫ್ ಚಿಕನ್ ಕಬಾಬ್. ಈ ಚಿಕನ್ ಕಬಾಬ್ ಆದಮೇಲೆ ಅವ್ರ ಪಾಪುಗೆ ತಿನ್ನಿಸ್ತೀನಿ. ನೀವು ನೋಡಿ, ಚಿಕ್ಕ ಪಾಪುಗೂ ತಿನ್ಬೋದು ವಿತೌಟ್ ಆಯಿಲ್. ಇಟ್ಸ್ ವೆರಿ ನೈಸ್ ಆ್ಯಂಡ್ ಗುಡ್ ಟೇಸ್ಟ್. ಹಾಯ್ ಫ್ರೆಂಡ್ಸ್, ಮೈ ಮದರ್ ಇಸ್ ಕುಕಿಂಗ್. ಸೊ ಚಿಕನ್ ಕಬಾಬ್ ರೆಡಿ ಆಗ್ತಿದೆ. ನೆಕ್ಸ್ಟ್ ಚಿಕನ್ ಗ್ರೇವಿ. ಶಿ ಸ್ಲೀಪಿಂಗ್, ಸೊ ಫುಲ್ ಹೋಮ್ ಇಸ್ ಸೈಲೆಂಟ್. ನೋಡಿ ಫ್ರೆಂಡ್ಸ್, ಫಸ್ಟ್ ರೌಂಡ್ ಹಾಕಿರೋ ಚಿಕನ್ ಎಷ್ಟು ನೀಟಾಗಿ ಬೆಂದಿದೆ. ಮತ್ತು ಸೆಕೆಂಡ್ ರೌಂಡಲ್ಲೂ ಮತ್ತೆ ನಾನು ಚಿಕನ್ ಹಾಕಿ ಅದನ್ನು ಮಿಕ್ಕಿದ ಚಿಕನ್ನ ನಾನು ರೆಡಿ ಮಾಡ್ತೀನಿ. ಚಿಕನ್ ಬೆಂದಿರೋ ಆಯಿಲ್ ಇದೆ ನೋಡಿ, ಅದನ್ನು ವೇಸ್ಟ್ ಮಾಡಬೇಕಾಗಿಲ್ಲ. ಆ ಆಯಿಲ್ನಲ್ಲೇ ನಾವು ಚಿಕನ್ ಗ್ರೇವಿ ಮಾಡ್ಕೋಬೋದು. ಕೆಲವೊಬ್ರು ಚಿಕನ್ ಆಯಿಲ್ನ ಹಾಗೆ ಇಟ್ಟು 2-3 days ಆದಮೇಲೆ ಅದನ್ನು ಚೆಲ್ತಾರೆ. ಬೇಡ, ಇದು ಉಳಿತಾಯನೂ ಆಗುತ್ತೆ ನಮಗೆ, ಜಸ್ಟ್ ನಮಗೆ ಒಂಥರ ಟೇಸ್ಟಿಯಾಗೂ ಇರುತ್ತೆ. ಇನ್ನು ಚಿಕನ್ ಗ್ರೇವಿ ಇನ್ನೂ ಟೇಸ್ಟಿಯಾಗಿರುತ್ತೆ. ನಮ್ಮ ಪಾಪು ಚಿಕನ್ ಕಬಾಬ್ ತುಂಬ ಇಷ್ಟಪಡ್ತಾಳೆ. ನೋಡಿ ಹೌ ಶಿ ಈಸ್ ಈಟಿಂಗ್. ಟೇಕ್ ಅಂಡ್ ಈಟ್. ಒಂದು ಸೆಕೆಂಡ್. ಪಾಪು ಈಗ ಎದ್ದಿರೋದಕ್ಕೆ ಸ್ವಲ್ಪ ಡಲ್ ಇದೆ, ಆದ್ರೂ ನೋಡಿ ಕಬಾಬ್ ತಿಂತಾ ಇದೆ. ಸಿ ಲೈಕ್ಸ್ ಮೋರ್. ಮಮ್ಮ ಸೇ ಹಾಯ್. ನಾನು Hi friends, say hi. Hi friends, Anu mama. Hi. Hi friends. Give plain kiss ma. Give plain kiss. ನೋಡಿ ಫ್ರೆಂಡ್ಸ್, ಮಗುನು ಇಷ್ಟಪಟ್ಟು ತಿನ್ನುತ್ತೆ. ಅಷ್ಟು ಖಾರನೂ ಇರಲ್ಲ, ಈಸಿಯಾಗಿ ಮಾಡ್ಬೋದು. ಅಷ್ಟೇ ಹೇಳ್ಕೊಳ್ಳಲ್ಲ, ಮಗುಗೂ ಕೊಡ್ಬೋದು ನೀವು. ಥ್ಯಾಂಕ್ ಯು ಫ್ರೆಂಡ್ಸ್. ಫೈನಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮತ್ತೆ ಹೇಗಿದೆ ಡಿಶ್, ನಾನು ಮಾಡಿದ್ದು ವೆರೈಟೀಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಚಿಕನ್ ಕಬಾಬ್ ಮಾಡಿರೋ ಆಯಿಲ್ ಇಂದನೇ ನಾವು ಚಿಕನ್ ಗ್ರೇವಿ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋನಲ್ಲಿ ಅದನ್ನ ನೋಡೋಣ. ಓಕೆ, ಬಾಯ್ ಬಾಯ್. ಮಮ್ಮ ಸೇ ಬಾಯ್. ಬಾಯ್ ಬಾಯ್. ಸೇ ಬಾಯ್ ಬಾಯ್ ಮಾ. ಬಾಯ್ ಬಾಯ್. ನಿದ್ದೆನಲ್ಲಿ ಎದ್ದಿರೋದ್ರಿಂದ ಸ್ವಲ್ಪ ಡಲ್ ಇದ್ದಾಳೆ.